ಯಾವುದೇ ಸಿನಿಮಾ ಆಗಿರಲಿ, ಇಂಡಿಯನ್ ಸಿನಿಮಾ, ಹಾಡುಗಳಿಲ್ಲದೆ ಒಂದು ಚಿತ್ರನ ನಮ್ಮ ಕೈಲಿ ನೋಡೋಕೆ ಸಾಧ್ಯನೇ ಇಲ್ಲ, ಅಥವಾ ನಾವು ಕಲ್ಪಿಸ್ಕೊಳಕ್ಕೂ ಸಾಧ್ಯ ಇಲ್ಲ. ಒಂದು ಚಿತ್ರಕ್ಕೆ ಹಾಡು ಜೀವಾಣ ಅಂತಾನೆ ಹೇಳ್ಬೋದು. ಆದರೆ ಈ ಸಾಂಗ್ಗೆ ಒಂದು ಜೀವ ಥರ ಇದೆ. ಸಾಕಷ್ಟು ಅರ್ಥಗರ್ಭಿತವಾದಂಥ ಒಂದು ಸಾಹಿತ್ಯ. ಬೆಳಕಲ್ಲಿ ಕಾಣದ ಇರುಳು, ಇರುಳಲ್ಲಿ ಕಾಣುವ ಬೆಳಕು, ಈ ರೀತಿ ಹಲವಾರು ಸುಂದರ ಸಾಲುಗಳನ್ನು ಬರೆದಿದ್ದಾರೆ. ಮ್ಯೂಸಿಕ್ ತುಂಬಾ ಮೆಲೋಡಿಯಾಗಿದೆ, ಅದಕ್ಕೆ ತಕ್ಕಂತೆ ಸಾಹಿತ್ಯ, ಅದಕ್ಕೆ ತಕ್ಕಂಥ ಛಾಯಾಗ್ರಹಣ, ಲೊಕೇಶನ್ಸು, ಅಲ್ಲಿರುವಂಥ ಕಲಾವಿದರು ತುಂಬ ಮುದ್ದಾಗಿ ಕಾಣ್ತಾರೆ. ತುಂಬ ಮೆಲೋಡಿ ಇದೆ ಸಾಂಗಲ್ಲಿ. ಆಮೇಲೆ ಯಾವುದೋ ಒಂದು ಕಲ್ಪನಾ ಭಾವಕ್ಕೆ ನಮ್ಮನ್ನು ಕರ್ಕೊಂಡೋಗುತ್ತೆ, ಲೋಕಕ್ಕೆ ಕರ್ಕೊಂಡೋಗುತ್ತೆ. ಒಟ್ಟಾರೆ ಇಟ್ಸ್ ಎ ಬ್ಯೂಟಿಫುಲ್ ಕಾಂಬಿನೇಷನ್ ಆಫ್ ಸಾಂಗ್ ಅಂತ ಹೇಳ್ಬೋದು. ಈ ನೆಲದ ಗುಣಕ್ಕೆ ಇವಳೆ ಕಾಣಿಕೆ. ಈ ಒಂದು ಹಾಡಲ್ಲಿ ಎಲ್ಲವೂ ಪರ್ಫೆಕ್ಟ್ ಅಂತ ನನ್ಗೆ ಅನ್ಸುತ್ತೆ. ಇಟ್ ವಾಸ್ ಸಿಂಪ್ಲಿ ಸೂಪರ್. ಅರ್ಚನಾ ಅವ್ರ ಜೊತೆ ಸೇರಿದಂಗೆ ಎಲ್ಲ ಕಲಾವಿದರು ತುಂಬ ನ್ಯಾಚುರಲ್ ಆಗಿ ಕಾಣ್ತಾರೆ. ಹೊಸದೊಂದು ಏನೋ ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಅನಿಸ್ತಾ ಇದೆ ನನಗೆ. ಐ ವಿಶ್ ದೆಮ್ ವೆರಿ ಆಲ್ ದ ಬೆಸ್ಟ್.